ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ಟಡೀಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೆ ನೋಡಿದ್ರೆ ನಾವು ಮಾರ್ಚ್ 7ರ ಕರೆಂಟ್ ಅಫೇರ್ಸ್ ಎಂಸಿಕ್ಯೂ ರೂಪದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಚರ್ಚೆ ಮಾಡೋಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನಲ್ಗೆ ಹೊಸಬರಿಗಿದ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ಬಿಕಾಸ್ ನಾವು ವಿಡಿಯೋ ಮಾಡೋದಕ್ಕೆ ನಿಮ್ಗೆ ಬೇಗ ನೋಟಿಫಿಕೇಶನ್ ಬರುತ್ತೆ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಏನಂತ ಕೇಳಿದ್ರೆ ನೋಡ್ರಿ, ಹಾಲ್ ಮಾರ್ಕ್ ಅನ್ನು ಯಾವ ಉತ್ಪನ್ನಗಳಿಗೆ ನೀಡಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ, ಚಿನ್ನದ ಉತ್ಪನ್ನಗಳಿಗೆ ನೀಡಲಾಗುತ್ತೆ. ಚಿನ್ನದ ಶುದ್ಧೀಕರಣವನ್ನು ಮೆಜರ್ಮೆಂಟ್ ಮಾಡೋಕೆ ನಾವು ಈ ಒಂದು ಹಾಲ್ ಮಾರ್ಕ್ ಚಿನ್ನವನ್ನು ಯೂಸ್ ಮಾಡ್ತೀವಿ. ಹಾಗಾದರೆ ಈ ಒಂದು ಪ್ರಶ್ನೆ ಯಾಕೆ ಕೇಳಲಾಗಿದ್ದರೆ, ನಿಮ್ಮ ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ ಕಾಣಿಸಿಕೊಂಡಿದೆ ನೋಡಿ. ನಿಯಮ ಚಿನ್ನ ಶುದ್ಧಕ್ಕೆ ಪ್ರಮಾಣೀಕರಣ BSI ಏಪ್ರಿಲ್ 1ರಿಂದ ಹಾಲ್ ಮಾರ್ಕ್ ಇಲ್ಲದ ಚಿನ್ನ ಮಾರಾಟ ನಿಷೇಧ ಅಂತ ಆರ್ಟಿಕಲ್ ನ್ಯೂಸ್ ಪೇಪರಲ್ಲಿ ಕಾಣಿಸಿಕೊಂಡಿತ್ತು. ಎಸ್, ಇದರ ಬಗ್ಗೆ ಸವಿಸ್ತಾರವಾಗಿ ನಾವು ಡಿಸ್ಕಷನ್ ಮಾಡ್ತಾವಣ್ಣ. ನೋಡ್ರಿ, ಇತ್ತೀಚೆಗೆ ಕೇಂದ್ರ ಗೃಹ ವ್ಯವಹಾರಗಳು ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯವು ಹಾಲ್ ಮಾರ್ಕ್ ಯುನಿಕ್ ಐಡೆಂಟಿಫಿಕೇಶನ್ ಅಂದರೆ HUID ಸಂಖ್ಯೆಯಲ್ಲದ ಚಿನ್ನಾಭರಣಗಳು ಮತ್ತು ಚಿನ್ನದ ಕಲಾಕೃತಿಗಳ ಮಾರಾಟವನ್ನು ಭಾರತದಲ್ಲಿ ಏಪ್ರಿಲ್ 1ರಿಂದ ನಿಷೇಧಿಸಲಾಗಿದೆ ಅಂತ ಘೋಷಣೆಯನ್ನು ಮಾಡಿರುವಂಥದ್ದು. ಇದು ಒಂದು ಏನಪ್ಪಾ ಅಂತಂದರೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಘೋಷಣೆ ಅಂತಲೇ ಹೇಳ್ಬೋದು. ಪ್ರತಿ ಒಂದು ಚಿನ್ನಾಭರಣದ ಮೇಲೆ ಈ ಒಂದು ಹಾಲ್ ಮಾರ್ಕ್ ಕಡ್ಡಾಯವಾಗಿರಬೇಕಂತ ಘೋಷಣೆಯನ್ನು ಮಾಡಿರುವಂಥದ್ದು. ಎಸ್, ಇದ್ರ ಬಗ್ಗೆ ನಾವು ನೋಡ್ತಾ ಬಂದ ನೋಡ್ರಿ, ಹಾಲ್ ಮಾರ್ಕ್ ಯುನಿಕ್ ಐಡೆಂಟಿಫಿಕೇಶನ್ HUID. ಹಾಗಾದರೆ ಇದರ ಬಗ್ಗೆ ನಾವು ನೋಡ್ತಾ ನೋಡ್ರಲೇ, ಸಂಖ್ಯೆಗಳು ಮತ್ತು ಅಕ್ಷರಗಳನ್ನು ಒಳಗೊಂಡಿರುವ 6 ಅಂಕಿಯ ಅಲ್ಫಾ ನ್ಯೂಮರಿಕ್ ಕೋಡ್ ಆಗಿರುವಂಥದ್ದು. 6 ಅಂಕಿಗಳ ಒಂದು ಕೋಡ್ ಆಗಿರುವಂಥದ್ದು ಇದು. ಇದು BSI ಪ್ರಮಾಣೀಕೃತ ಅಸೆಸ್ಇಂಗ್ ಮತ್ತು ಹಾಲ್ ಮಾರ್ಕಿಂಗ್ ಕೇಂದ್ರಗಳಲ್ಲಿ ಆಭರಣಗಳ ಮೇಲೆ ಇದನ್ನು ಸ್ಟ್ಯಾಂಪ್ ಮಾಡಲಾಗುತ್ತೆ. ಆಭರಣಗಳ ಏನು ಹಾಲ್ ಮಾರ್ಕಿಂಗ್ ಕೇಂದ್ರಗಳು ಇರ್ತಕೊಂಡ್ರೆ, ಆ ಕೇಂದ್ರಗಳಲ್ಲಿ ಚಿನ್ನದ ಆಭರಣಗಳ ಮೇಲೆ ಈ ಒಂದು ಐಡೆಂಟಿಫಿಕೇಶನ್ ಕೋಡ್ ಏನಿದೆ ನೋಡ್ರಿ, ಇದನ್ನು ಸ್ಟ್ಯಾಂಪ್ ಮಾಡಲಾಗುತ್ತೆ. ತದನಂತರದಲ್ಲಿ ಇದು ಗ್ರಾಹಕರಿಗೆ ಚಿನ್ನದ ಶುದ್ಧತೆ ಮತ್ತು ಫಿಟ್ನೆಸ್ ಅನ್ನು ಖಚಿತಪಡಿಸಿದೆ. ನಾವು ಮೇನ್ ಆಗಿ ಈ ಒಂದು ಹಾಲ್ ಮಾರ್ಕ್ ಯಾಕೆ ನೀಡಲಾಗುತ್ತೆ ಅಂದ್ರೆ, ಚಿನ್ನದ ಶುದ್ಧೀಕರಣವನ್ನು ಮೆಜರ್ಮೆಂಟ್ ಮಾಡಕ್ಕೆ ಇದನ್ನು ನಾವೇನು ಮಾಡ್ತೀವಿ, ಹಾಲ್ ಮಾರ್ಕ್ ಅನ್ನು ಯೂಸ್ ಮಾಡ್ತೀವಿ. ಸೊ ದಾಟ್ ಈ ಒಂದು ಹಾಲ್ ಮಾರ್ಕ್ ಏನು ಮಾಡುತ್ತೆ, ಗ್ರಾಹಕರಿಗೆ ಒಂದು ಕ್ಲಾರಿಫಿಕೇಶನ್ ಕೊಡುತ್ತೆ. ಏನು ಕ್ಲಾರಿಫಿಕೇಶನ್ ಕೊಡುತ್ತೆ ಅಂದರೆ, ಚಿನ್ನ ಶುದ್ಧವಾಗಿದೆ ಅಂತ ಒಂದು ಕ್ಲಾರಿಫಿಕೇಶನ್ ಕೊಡುತ್ತೆ. ನೋಡ್ರಿ, ಭಾರತದಲ್ಲಿ ಅನುಮತಿಸಲಾಗಿರುವಂತಹ ಚಿನ್ನದ ವಿಶಿಷ್ಟ ಹಾಲ್ ಮಾರ್ಕ್ಗಳು ಅಂದ್ರೆ, ಚಿನ್ನದಲ್ಲಿ ಚಿನ್ನದ ಯಾವ ಒಂದು ಹಾಲ್ ಮಾರ್ಕ್ಗಳನ್ನು ಭಾರತದಲ್ಲಿ ಅನುಮತಿ ನೀಡಲಾಗದ. ನೋಡ್ರಿ, ನಾವು ಚಿನ್ನದ ಶುದ್ಧತೆಯನ್ನು ಎದುರಾಗಿ ಅಳಿತೀವಿ ಅಂದ್ರೆ, ಕ್ಯಾರೆಟ್ ಮೂಲಕ ನಾವು ಶುದ್ಧದ ಒಂದು ಶುದ್ಧತೆಯನ್ನು ಅಳಿತೀವಿ ಚಿನ್ನದು. ಸೊ ದಟ್ ಎಷ್ಟು ಕ್ಯಾರೆಟ್ ಚಿನ್ನವನ್ನು ಭಾರತದಲ್ಲಿ ಅನುಮತಿ ನೀಡಲಾಗಿದೆ ಅದನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ರಿ, BSI ನಿಂದ ಭಾರತದಲ್ಲಿ 6 ಚಿನ್ನದ ಹಾಲ್ ಮಾರ್ಕ್ಗಳನ್ನು ಅನುಮತಿಸಲಾಗಿರುವಂಥದ್ದು. ಹಾಗಾದರೆ ಅವು ಯಾವಪ್ಪ ಅಂದರೆ, ಒಂದು 14 ಕ್ಯಾರೆಟ್ ಇರುವಂಥದ್ದು, ಎರಡನೇದು 18 ಕ್ಯಾರೆಟು, ತದನಂತರದಲ್ಲಿ 20 ಕ್ಯಾರೆಟು, 22 ಕ್ಯಾರೆಟು, ತದನಂತರದಲ್ಲಿ 23 ಕ್ಯಾರೆಟು, ಇನ್ನೊಂದು ಯಾವುದಪ್ಪ ಅಂದರೆ 24 ಕ್ಯಾರೆಟು. ಇಲ್ಲಿ ಅತ್ಯಂತ ಶುದ್ಧವಾಗಿರೋದು ಯಾವ್ದಾರ 24 ಕ್ಯಾರೆಟ್. ಇಲ್ಲಿ ಕ್ಯಾರೆಟ್ ಯಾಕೆ ಯೂಸ್ ಮಾಡ್ತಿದ್ರೆ, ನಾವು ಚಿನ್ನದ ಶುದ್ಧೀಕರಣವನ್ನು ಮೆಜರ್ಮೆಂಟ್ ಮಾಡೋಕ್ಕೆ ಅಥವಾ ಚಿನ್ನದ ಶುದ್ಧತೆಯನ್ನು ನಾವು ಎದುರಾಗೆ ಅಳಿತೀವಿ ಅಂದ್ರೆ ಕ್ಯಾರೆಟ್ದಾಗ ಅಳಿತೀವಿ. ಸೊ ದಟ್ ಕ್ಯಾರೆಟ್ ಅನ್ನು ಇಲ್ಲಿ ಯೂಸ್ ಮಾಡಿರುವಂಥದ್ದು. ಇಲ್ಲಿ 24 ಕ್ಯಾರೆಟ್ ಅಂದ್ರೆ ಏನಂದ್ರೆ, ಈ ಒಂದು ಚಿನ್ನದ ಆಭರಣದಲ್ಲಿ 99.9%ರಷ್ಟು ಶುದ್ಧ ಚಿನ್ನವಿದೆ ಎಂದು ಇಂಡಿಕೇಟ್ ಮಾಡುತ್ತೆ. 24 ಕ್ಯಾರೆಟ್ ಏನು ಮಾಡುತ್ತೆ, ಆಭರಣದಲ್ಲಿ 99.9%ರಷ್ಟು ಶುದ್ಧ ಚಿನ್ನ ಇದೆ ಅಂತ ತೋರಿಸ್ಕೊಡುತ್ತೆ. ತದನಂತರದಲ್ಲಿ 22 ಕ್ಯಾರೆಟು, ಆಭರಣವು 91.6% ಅಷ್ಟು ಚಿನ್ನ, ಶುದ್ಧ ಚಿನ್ನವನ್ನು ಒಳಗೊಂಡಿದೆ ಅಂತ ಹೇಳಿಕೊಡುತ್ತೆ. ತದನಂತರದಲ್ಲಿ 18 ಕ್ಯಾರೆಟು, ಆಭರಣವು 75% ಅಷ್ಟು ಚಿನ್ನ. ತದನಂತರದಲ್ಲಿ 25% ಅಷ್ಟು ಇತರೆ ಲೋಹಗಳಾದಂಥ ತಾಮ್ರ ಮತ್ತು ಸತು ಬೆಳ್ಳಿ ಇತ್ಯಾದಿಗಳನ್ನು ಒಳಗೊಂಡಿದೆ ಅಂತ ತೋರಿಸಿಕೊಡುತ್ತೆ. ತದನಂತರದಲ್ಲಿ 14 ಕ್ಯಾರೆಟ್ ಆಭರಣವು 41.7% ಶುದ್ಧ ಚಿನ್ನವನ್ನು ಇಂಡಿಕೇಟ್ ಮಾಡುತ್ತೆ. ಇವು ಭಾರತದಲ್ಲಿ ಅಲೋ ಮಾಡಿರುವಂತಹ ವಿವಿಧ ಹಾಲ್ ಮಾರ್ಕ್ ಚಿಹ್ನೆಗಳು ಅಂತ ನಾವು ಹೇಳ್ತೀವಿ. ತದನಂತರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡ್ಲಿ, 9 ಕ್ಯಾರೆಟ್ ಇರುವಂತಹ ಚಿನ್ನ, ತದನಂತರದಲ್ಲಿ 10 ಕ್ಯಾರೆಟ್ ಇರುವಂತಹ ಚಿನ್ನವನ್ನು ಇಲ್ಲಿ ಅನುಮತಿ ನೀಡಲಾಗಿರುವಂಥದ್ದು. ಇನ್ನು ಗೋಲ್ಡ್ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಬಂದ ನೋಡ್ರಿ, ಗೋಲ್ಡ್ ಇದಕ್ಕೆ ನಾವು ಚಿನ್ನ ಅಂತ ಕರಿತೀವಿ ಕನ್ನಡದಲ್ಲಿ. ಪರಮಾಣು ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 79 ಇದರದು. ಇದರ ಪರಮಾಣು ರಾಶಿ ಸಂಖ್ಯೆ ಎಷ್ಟು ಸರ್ ಅಂದ್ರೆ 197 ಅಂತ ಹೇಳ್ತೀವಿ. ಚಿನ್ನದ ಅದಿರುಗಳು ಪ್ರಮುಖವಾಗಿ ಎರಡದವ್ರಿ. ಒಂದು ಮೊದಲನೇದು ಯಾವುದಪ್ಪ ಅಂತಂದ್ರೆ ಕ್ಯಾಲ್ವೇರೈಟ್ ಅಂತ ಹೇಳ್ತೀವಿ, ಎರಡನೇದು ಸಿಲ್ವಾನೈಟ್ ಅಂತ ಹೇಳ್ತೀವಿ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಚಿನ್ನದ ಅದಿರುಗಳು ಕ್ಯಾಲ್ವೇರೈಟ್ ಮತ್ತು ಸಿಲ್ವಾನೈಟ್ ಹೇಳ್ತೀವಿ. ಚಿನ್ನದ ಶುದ್ಧತೆಯನ್ನು ನಾವು ಕ್ಯಾರೆಟ್ ಮೂಲಕ ಹೇಳಲಾಗುತ್ತೆ. ಸೊ ದಟ್ ಅದಕ್ಕೆ ನಾವು 14 ಕ್ಯಾರೆಟು, 22 ಕ್ಯಾರೆಟು, 24 ಕ್ಯಾರೆಟ್ ಅಂತ
ಹೇಳ್ತಾ ಇದ್ದೀವಿ. ಶುದ್ಧ ಚಿನ್ನವನ್ನು ಆಭರಣ ತಯಾರಿಸಲು ಸಾಧ್ಯವಿಲ್ಲವಾದುದರಿಂದಾಗಿ ಚಿನ್ನಕ್ಕೆ ನಾವು ಬೆಳ್ಳಿ ಅಥವಾ ತಾಮ್ರವನ್ನು ಸೇರಿಸಿ ಆಭರಣವನ್ನು ತಯಾರು ಮಾಡಲಾಗುತ್ತೆ. ನೋಡಲಿ 24 ಕ್ಯಾರೆಟ್ ಏನು ಇಂಡಿಕೇಟ್ ಮಾಡುತ್ತೆ ಇಲ್ಲಿ 99.99% ಅಷ್ಟೇನು ಶುದ್ಧ ಚಿನ್ನ ಇದೆ ಅಂತ ಇಲ್ಲಿ ಹೇಳ್ಕೊಡುತ್ತೆ. ಈ ಒಂದು ಶುದ್ಧ ಚಿನ್ನದಿಂದಾಗಿ ನಾವು ಆಭರಣವನ್ನು ತಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಶುದ್ಧ ಚಿನ್ನ ಬಹಳ ಮೃದುವಾಗಿರುತ್ತೆ. ಸೊ ದ್ಯಾಟ್ ಆದ್ದರಿಂದಾಗಿ ನಾವು ಆಭರಣವನ್ನು ತಯಾರು ಮಾಡೋಕ್ಕೆ ಸಾಧ್ಯವಿಲ್ಲ. ಆದುದರಿಂದಾಗಿ ನಾವು ಚಿನ್ನಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಬೆಳ್ಳಿ ಅಥವಾ ತಾಮ್ರವನ್ನು ಸೇರಿಸಿ ಮಿಶ್ರ ಲೋಹ ಮಾಡಿಬಿಟ್ಟು ಆಭರಣಗಳನ್ನು ತಯಾರು ಮಾಡಲಾಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಚಿನ್ನಕ್ಕೆ ಯಾವ ಒಂದು ಧಾತುಗಳನ್ನು ಸೇರಿಸಿಬಿಟ್ಟು ಆಭರಣಗಳು ತಯಾರು ಮಾಡ್ತಾರೆ ಅಂದ್ರೆ ಬೆಳ್ಳಿ ಅಥವಾ ತಾಮ್ರ ಅಂತ ನಾವು ಹೇಳ್ತೀವಿ. ಇನ್ನು ವಿವಿಧ ಉತ್ಪನ್ನಗಳಿಗೆ ನೀಡುವಂಥ ಚಿನ್ನಗಳು ಕೂಡ ನಮ್ಮ ಎಕ್ಸಾಮ್ಗೆ ಸುಮಾರು ಬಾರಿ ಕೇಳಿದ್ದಾರೆ. ಮೊದಲೇ ನೋಡ್ರಿ ಆಗ್ ಮಾರ್ಕ್, ಈ ಒಂದು ಆಗ್ ಮಾರ್ಕ್ ಯಾವ ಉತ್ಪನ್ನಗಳಿಗೆ ನೀಡಲಾಗುತ್ತೆ ಅಂದ್ರೆ ಕೃಷಿ ಉತ್ಪನ್ನಗಳಿಗೆ ನೀಡಲಾಗುತ್ತೆ. ತದನಂತರದಲ್ಲಿ ಎರಡನೇದು ಯಾವುದು BSI ಹಾಲ್ ಮಾರ್ಕ್, ಈಗಾಗಲೇ ಡಿಸ್ಕಷನ್ ಮಾಡಿವಿ ನಾವು ಚಿನ್ನ ಮತ್ತು ಬೆಳ್ಳಿ ಒಡವೆಯ ಒಂದು ಶುದ್ಧತೆಯನ್ನು ಮೆಜರ್ಮೆಂಟ್ ಮಾಡೋಕೆ ನಾವು ಈ ಒಂದು ಚಿನ್ನ ಈ ಒಂದು ಹಾಲ್ ಮಾರ್ಕ್ ನೀಡಲಾಗುತ್ತೆ. ತದನಂತರದಲ್ಲಿ ಮೂರನೇದು ಯಾವುದಪ್ಪ ಅಂದ್ರೆ ISI ಮಾರ್ಕ, ಇದು ಕೈಗಾರಿಕಾ ಉತ್ಪನ್ನಗಳ ಒಂದು ಗುಣಮಟ್ಟವನ್ನು ತಿಳಿದುಕೊಳ್ಳಕ ಈ ಒಂದು ಚಿಹ್ನೆ ನೀಡಲಾಗುತ್ತೆ. ತದನಂತರದಲ್ಲಿ ನಾಲ್ಕನೇದು ಯಾವುದು ಸರ್ ಅಂದ್ರೆ FPO ಈ ಮಾರ್ಕ್ ಎದಕ್ಕೆ ಯೂಸ್ ಮಾಡ್ತಿದ್ದ ನಾವು ಸಂಸ್ಕರಿಸಿದ ಹಣ್ಣಿನ ಉತ್ಪನ್ನಗಳಿಗೆ ಇವುಗಳನ್ನು ನೀಡಲಾಗುತ್ತೆ. ತದನಂತರದಲ್ಲಿ ಇನ್ನೊಂದು ಯಾವುದು ಬರುತ್ತೆ ಇಕೋ ಮಾರ್ಕ್ ಅಂತ ಬರುತ್ತೆ. ಇಕೋ ಮಾರ್ಕ್ ಎದಕ್ಕೆ ನೀಡ್ತಾರೆ ಅಂದ್ರೆ ಜೀವ ಪರಿಸರ ವ್ಯವಸ್ಥೆಗೆ ಕಡಿಮೆ ಪರಿಣಾಮ ಬೀರುವಂತಹ ವಸ್ತುಗಳಿಗೆ ನೀಡಲಾಗುತ್ತೆ. ತದನಂತರದಲ್ಲಿ ಸಿಲ್ಕ್ ಮಾರ್ಕ್, ಹೆಸರೇ ಹೇಳುವಂತೆ ಸಿಲ್ಕ್ ಬಟ್ಟೆಗಳಿಗೆ ಈ ಒಂದು ಮಾರ್ಕ್ಗಳನ್ನು ನೀಡಲಾಗುತ್ತೆ. ಎಸ್ ನೋಡ್ರಿ ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡ್ರಿ ನೆಕ್ಸ್ಟ್ ಪ್ರಶ್ನೆ ಹೇಳ್ತೀನಿ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಗಿಜಾತ್ ಗ್ರೇಟ್ ಪಿರಾಮಿಡ್ ಯಾವ ದೇಶದಲ್ಲಿ ಕಂಡು ಬರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮೂರನೇ ಆಪ್ಷನ್ ಈಜಿಪ್ಟ್. ಎಸ್ ಇದ್ರ ಬಗ್ಗೆನೂ ಕೂಡ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡ್ರಿ ವಿಜ್ಞಾನಿಗಳು ಗಿಜಾದ್ ಗ್ರೇಟ್ ಪಿರಾಮಿಡ್ ಒಳಗೆ ಗುಪ್ತ ಮಾರ್ಗವನ್ನು ಕಂಡು ಹಿಡಿದಿರುವಂತಹದ್ದು. ಈ ಮಾರ್ಗವು 9 ಮೀಟರ್ ಉದ್ದ 22 ಮೀಟರ್ಗಿಂತ ಹೆಚ್ಚು ಅಗಲವಿರುವಂಥದ್ದು. ಇದು ನ್ಯೂಸ್ ಅಲ್ಲಿ ಕಾಣಿಸಿಕೊಂಡಿರುವಂತಹ ವಿಷಯ. ಇತ್ತೀಚೆಗೆ ಏನ್ ಮಾಡಿದರೆ ಈ ಒಂದು ಗ್ರೇಟ್ ಪಿರಾಮಿಡ್ ಅನ್ನೋದು ಒಂದು ಗಿಜಾದಲ್ಲಿ ಕಂಡು ಬರುವಂತಹ ಪಿರಾಮಿಡ್, ಅಲ್ಲಿ ವಿಜ್ಞಾನಿಗಳು ಒಂದು ಏನಪ್ಪಾ ಅಂತಂದ್ರೆ ಒಂದು ಗುಪ್ತ ಮಾರ್ಗವನ್ನು ಕಂಡು ಹಿಡಿದಿರುವಂಥದ್ದು. ಆದರೆ ನಮ್ಮ ಎಕ್ಸಾಮ್ಗೆ ಈ ಒಂದು ಪಿರಿಯಾಡ್ ಬಗ್ಗೆ ಕೇಳ್ಬೋದು. ಸೊ ದಾಟ್ ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಬಂದ ನೋಡ್ರಿ ದ ಗ್ರೇಟ್ ಪಿರಾಮಿಡ್ ಆಫ್ ಗಿಜಾತ್ ಹೇಳ್ತೀವಿ. ಇದು ಈಜಿಪ್ಟ್ನ ಅತಿ ದೊಡ್ಡ ಪಿರಾಮಿಡ್ ಆಗಿರುವಂಥದ್ದು. ಇದೆಲ್ಲಿ ಕಂಡು ಬರುತ್ತೆ ಅಂದ್ರೆ ಈಜಿಪ್ಟ್ನಲ್ಲಿ ಕಂಡು ಬರುವಂತಹ ಒಂದು ಪಿರಿಯಾಡು. ಇದು ಈಜಿಪ್ಟ್ನಲ್ಲೇ ಕಂಡು ಬರುವಂತಹ ಅತಿ ದೊಡ್ಡ ಪಿರಿಯಾಡ್ ಆಗಿರುವಂಥದ್ದು. ಇದನ್ನು 26ನೇ ಶತಮಾನದ BC ನಿರ್ಮಾಣ ಮಾಡಲಾಗಿರುವಂಥದ್ದು. ಇದು ಪರೋಹ ಕುಫನ್ ಅವರ ಒಂದು ಸಮಾಧಿ ಆಗಿರುವಂಥದ್ದು. ಯಾವುದು ದ ಗ್ರೇಟ್ ಪಿರಾಮಿಡ್ ಆಫ್ ಗಿಜಾ ಅಂತ ಹೇಳ್ತೀವಿ. ಇನ್ನು ಇದು ವಿಶ್ವದ ಅತಿ ಎತ್ತರದ ಮಾನವ ನಿರ್ಮಿತ ಮಾನವರಿಂದ ನಿರ್ಮಿತವಾಗಿರುವಂತಹ ರಚನೆ ಅಥವಾ ಪಿರಾಮಿಡ್ ಅಂತ ನಾವು ಹೇಳ್ತೀವಿ. ಯಾವುದು ದ ಗ್ರೇಟ್ ಪಿರಾಮಿಡ್ ಅಂತ ಹೇಳ್ತೀವಿ. ಇದು ಒಂದು ವಿಶ್ವ ಪರಂಪರೆಯ ತಾಣ ಕೂಡ ಆಗಿರುವಂಥದ್ದು. ಇಷ್ಟು ಫ್ಯಾಕ್ಟ್ಗಳು ಈ ಒಂದು ವಿಷಯ ಬಗ್ಗೆ ನಿಮಗೆ ತಲೆಯಲ್ಲಿದ್ದರೆ ಸಾಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡ್ರಿ ನೆಕ್ಸ್ಟ್ ಪ್ರಶ್ನೆ ಏನಂತಂದ್ರೆ ಕೇಂದ್ರ ನೀರಾವರಿ ಮತ್ತು ವಿದ್ಯುತ್ ಮಂಡಳಿ ಪ್ರಶಸ್ತಿಯನ್ನು ಯಾವ ಸಂಸ್ಥೆಗೆ ನೀಡಲಾಗಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಎರಡನೇ ಆಪ್ಷನು NTPC ನ್ಯಾಷನಲ್ ಥರ್ಮಲ್ ಪವರ್ ಕಾರ್ಪೊರೇಷನ್ ಅಂತ ಹೇಳ್ತೀವಿ. ಈ ಒಂದು ಸಂಸ್ಥೆಗೆ ಈ ಒಂದು ನೀರಾವರಿ ಮತ್ತು ವಿದ್ಯುತ್ ಮಂಡಳಿ ಪ್ರಶಸ್ತಿಯನ್ನು ನೀಡಲಾಗಿರುವಂಥದ್ದು. ಅರೆ ಯಾಕೆ NTPC ಕೊಡಲಾಯಿತು ಮತ್ತು NTPC ಬಗ್ಗೆ ತದನಂತರದಲ್ಲಿ ಈ ಒಂದು ಸಂಸ್ಥೆ ಬಗ್ಗೆ ಕೂಡ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡಿ ಇತ್ತೀಚೆಗೆ 2022ರ CBIP ಅಂದರೆ ಕೇಂದ್ರ ನೀರಾವರಿ ಮತ್ತು ವಿದ್ಯುತ್ ಮಂಡಳಿ ಅಂತ ನಾವು ಈಗ ಹೇಳ್ತೀವಲ್ಲ, ಅದರ ಒಂದು ಪ್ರಶಸ್ತಿಯನ್ನು NTPC ಲಿಮಿಟೆಡ್ಗೆ ವಿದ್ಯುತ್ ಉತ್ಪಾದನೆಯಲ್ಲಿ ಅತ್ಯುತ್ತಮ ಕೊಡುಗೆಗಾಗಿ ನೀಡಲಾಗಿರುವಂಥದ್ದು. NTPC ಪ್ರಮುಖವಾಗಿ ಏನು ಕಾರ್ಯ ಮಾಡುತ್ತಂದ್ರೆ ನಮ್ಮ ದೇಶದಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡೋಕ್ಕೆ ಒಂದು ಪ್ರಮುಖ ಕಾರ್ಯವನ್ನು ಮಾಡುತ್ತೆ. ಅದರ ಒಂದು ಕೊಡುಗೆಗಳನ್ನು ಪರಿಗಣನೆ ತೆಗೆದುಕೊಂಡು ಬಿಟ್ಟು ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿರುವಂಥದ್ದು. ಈ ಪ್ರಶಸ್ತಿಯು ವಿಂಧ್ಯಾಂಚಲ ಸೂಪರ್ ಥರ್ಮಲ್ ಪವರ್ ಸ್ಟೇಷನ್ನ ಪಾತ್ರವನ್ನು ಗುರುತಿಸುತ್ತದೆ. ಅಂದರೆ ಈ ಒಂದು ಪವರ್ ಸ್ಟೇಷನ್ ಇದೆ ನೋಡ್ರಿ, ಇದರ ಒಂದು ಕೊಡುಗೆ ಕೂಡ ಪ್ರಮುಖವಾಗಿರುವಂಥದ್ದು. ಇದರ ಒಂದು ಕೊಡುಗೆಯನ್ನು ಪರಿಗಣನೆ ತೆಗೆದುಕೊಂಡು NTPC ಇದಕ್ಕೆ ಏನು ಮಾಡುತ್ತೆ ನಿರ್ವಹಣೆ ಮಾಡುತ್ತೆ. ಇದರ ಅಂದರೆ NTPC ಅಂಡರದಲ್ಲಿ ಇದು ಕಾರ್ಯವನ್ನು ನಿರ್ವಹಿಸುತ್ತೆ. ಸೊ ದಾಟ್ ಇದರಿಂದಾಗಿ NTPC ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿರುವಂಥದ್ದು. ತದನಂತರದಲ್ಲಿ ಸೆಂಟ್ರಲ್ ಬೋರ್ಡ್ ಆಫ್ ಇರಿಗೇಷನ್ ಆ್ಯಂಡ್ ಪವರ್ ಅಂತ ಹೇಳ್ತೀವಿ ನಾವು CBIP. CBIP ಅಂದ್ರೆ ಸೆಂಟ್ರಲ್ ಬೋರ್ಡ್ ಆಫ್ ಇರಿಗೇಷನ್ ಆ್ಯಂಡ್ ಪವರ್ ಅಂತ ಹೇಳ್ತೀವಿ. ಇದು ಕೇಂದ್ರ ನೀರಾವರಿ ಮತ್ತು ವಿದ್ಯುತ್ ಮಂಡಳಿ ಆಗಿರುವಂಥದ್ದು. ಹೆಸರೇ ಹೇಳ್ತಿದೆ ಸೆಂಟ್ರಲ್ ಬೋರ್ಡ್ ಆಫ್ ಇರಿಗೇಷನ್ ಆ್ಯಂಡ್ ಪವರ್ ಅಂತ. ಇದನ್ನು 1927ರಲ್ಲಿ ಸ್ಥಾಪನೆ ಮಾಡಲಾಗಿರುವಂಥದ್ದು.
ಇದು ನವೀಕರಿಸಬಹುದಾದ ಶಕ್ತಿ, ವಿದ್ಯುತ್ ಮತ್ತು ಜಲ ಸಂಪನ್ಮೂಲಗಳ ಕ್ಷೇತ್ರಗಳಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಶಕ್ತಿ ಆಗಿರಬಹುದು, ವಿದ್ಯುತ್ ಆಗಿರ್ಬೋದು ಮತ್ತು ಜಲ ಸಂಪನ್ಮೂಲಗಳು ಏನು ಕ್ಷೇತ್ರ ಇದೆಲ್ಲ ಅದರಲ್ಲಿ ಪ್ರಮುಖವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ತದನಂತರದಲ್ಲಿ NTPC ನೋಡ್ರಿ, ನ್ಯಾಷನಲ್ ಥರ್ಮಲ್ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಹೇಳ್ತೀವಿ. ಇದೇನು ಮಾಡುತ್ತೆ, ದೇಶದಲ್ಲಿ ಉತ್ಪಾದಿಸುವಂತಹ ಒಟ್ಟು ವಿದ್ಯುತ್ನಲ್ಲಿ 25% ಕೊಡುಗೆಯನ್ನು ನೀಡುತ್ತೆ. ಸುಮಾರು ನಾವು 100% ಅಷ್ಟು ತೆಗೆದುಕೊಂಡ್ರೆ ಇದರಲ್ಲಿ 25% ಅಷ್ಟು ಕೊಡುಗೆ ಇದರಿಂದ ಬರ್ತಾ ಇದೆ, NTPC ಇಂದ ಬರ್ತಾ ಇರುವಂಥದ್ದು. ಫೆಬ್ರವರಿ 2023 S&P ಅನ್ನೋ ಒಂದು ಸಂಸ್ಥೆ ವಿಶ್ವದ ನಂಬರ್ 1 ವಿದ್ಯುತ್ ಉತ್ಪಾದಕ ಎಂದು ಶ್ರೇಣೀಕರಿಸಿರುವಂಥದ್ದು. 2023 ಫೆಬ್ರವರಿಯಲ್ಲಿ S&P ಅನ್ನೋ ಒಂದು ಸಂಸ್ಥೆ ಅದೇನು ಮಾಡಿದೆ, NTPC ಗೆ ವಿಶ್ವದ ನಂಬರ್ 1 ವಿದ್ಯುತ್ ಉತ್ಪಾದನೆ ಮಾಡ್ತಿರುವಂತಹ ಸಂಸ್ಥೆ ಅಂತ ಹೆಸರನ್ನು ನೀಡಿರುವಂಥದ್ದು. ಇದು ಯಾವ ಸಚಿವಾಲಯ ಅಡಿಯಲ್ಲಿ ಬರುತ್ತೆ NTPC ಅಂದ್ರೆ ಕೇಂದ್ರ ವಿದ್ಯುತ್ ಸಚಿವಾಲಯ ಅಡಿಯಲ್ಲಿ ಬರುತ್ತೆ. ತದನಂತರದಲ್ಲಿ ಈ ಒಂದು NTPC ಸ್ಥಾಪನೆ ಮಾಡಿದ್ದು ಯಾವಾಗಪ್ಪ ಅಂತಂದ್ರೆ 1975ರಲ್ಲಿ ಸ್ಥಾಪನೆ ಮಾಡಲಾಗಿರುವಂಥದ್ದು. ಇದರ ಪ್ರಧಾನ ಕಚೇರಿಯಲ್ಲಿ ಕಂಡು ಬರುತ್ತೆ ಸರ್ ಅಂದ್ರೆ ನವದೆಹಲಿಯಲ್ಲಿ ಕಂಡು ಬರುತ್ತೆ. ಇನ್ನು NTPC ಪ್ರಸ್ತುತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿರುವ ಯಾರಪ್ಪ ಅಂತಂದ್ರೆ ಗುರ್ದೀಪ್ ಸಿಂಗ್ ಅಂತ ನಾವು ಹೇಳ್ತೀವಿ. ಎಸ್ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ನೋಡ್ತಾವಣ. ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಅಂತಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳಿಗೆ ನೀಡುವ ಬಣ್ಣ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮೊದಲನೇ ಆಪ್ಷನ್, ಹಳದಿ ಮತ್ತು ಬಿಳಿ ಬಣ್ಣ. ಹಾಗಾದ್ರೆ ಈ ಒಂದು ಪ್ರಶ್ನೆ ಯಾಕೆ ಕೇಳಲಾಗಿತ್ತು ಅಂದ್ರೆ ನಿಮ್ಮ ನ್ಯೂಸ್ ಪೇಪರ್ ಅಲ್ಲಿ ಆರ್ಟಿಕಲ್ ಕಾಣಿಸಿಕೊಂಡಿದೆ ನೋಡಿ, ಅಷ್ಟಪಥದ ಶಪಥ ಅಂತ ಆರ್ಟಿಕಲ್ ನ್ಯೂಸ್ ಪೇಪರ್ ಅಲ್ಲಿ ಕಾಣಿಸಿಕೊಂಡಿದೆ. ಯಾಕೆ ಈ ಒಂದು ಆರ್ಟಿಕಲ್ ಕಾಣಿಸಿಕೊಂಡಿದೆ, ಅದಲ್ಲದೆ ದಿಲ್ಲಿ ಮುಂಬೈ ಎಕ್ಸ್ಪ್ರೆಸ್ ಹೈವೇ ಅದರ ಬಗ್ಗೆನೂ ಡಿಸ್ಕಷನ್ ಮಾಡೋಣ. ತದನಂತರದಲ್ಲಿ ನಮ್ಮ ಒಂದು ದೇಶದಲ್ಲಿ ಕಂಡು ಬರುವಂತಹ 4 ಪ್ರಮುಖ ರಸ್ತೆ ವಿಧಗಳಾದಂತಹ ರಾಷ್ಟ್ರೀಯ ಹೆದ್ದಾರಿ ಆಗಿರ್ಬೋದು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ರಸ್ತೆಗಳು ಮತ್ತು ಗ್ರಾಮೀಣ ರಸ್ತೆಗಳು, ಅವುಗಳ ಬಗ್ಗೆನೂ ಕೂಡ ನಾವು ಸವಿಸ್ತಾರವಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡ್ರಿ, ಕೇಂದ್ರ ಸರ್ಕಾರವು ರಾಷ್ಟ್ರ ರಾಜಧಾನಿ ದಿಲ್ಲಿ ಮತ್ತು ವಾಣಿಜ್ಯ ನಗರಿ, ನೋಡ್ರಿ ವಾಣಿಜ್ಯ ನಗರಿ ಮುಂಬೈ ನಡುವೆ 1350 ಕಿಲೋಮೀಟರ್ ಅಷ್ಟಪಥ ನಿರ್ಮಾಣ ಮಾಡ್ತಾ ಇರುವಂಥದ್ದು. ಇದು ನ್ಯೂಸಲ್ಲಿ ಕಾಣಿಸಿಕೊಂಡಿರುವಂಥ ವಿಷಯ. ದಿಲ್ಲಿ ಮತ್ತು ಮುಂಬೈ ಎಕ್ಸ್ಪ್ರೆಸ್ ಅನ್ನೋ ಒಂದು ಹೈವೇನು ನಿರ್ಮಾಣ ಮಾಡ್ತಾ ಇರುವಂಥದ್ದು ಯಾವುದು, ಕೇಂದ್ರ ಸರ್ಕಾರ ಮಾಡ್ತಾ ಇರುವಂಥದ್ದು ಮುಂಬೈ. ಇದು ಮುಂಬೈ. ಈ ಹೆದ್ದಾರಿ ನಿರ್ಮಾಣಕ್ಕೆ 1 ಲಕ್ಷ ಕೋಟಿ ರೂಪಾಯಿ ಅಂದಾಜು ವೆಚ್ಚ ಮಾಡಲಾಗ್ತಾ ಇರುವಂಥದ್ದು. ಇದು ಭಾರತದ ಅತಿ ಉದ್ದದ ಹೆದ್ದಾರಿ ಆಗಿರುವಂಥದ್ದು. ನೋಡಿ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಭಾರತದ ಅತಿ ಉದ್ದದ ಹೆದ್ದಾರಿ ಆಗಲಿರುವಂಥದ್ದು, ಇನ್ನೂ ನಿರ್ಮಾಣ ಮಾಡಿಲ್ಲ, ನಿರ್ಮಾಣ ಹಂತದಲ್ಲಿರುವಂಥದ್ದು. ನಿರ್ಮಾಣ ಆದರೆ ಇದು ಭಾರತದ ಅತಿ ಉದ್ದದ ಹೆದ್ದಾರಿ ಎಂಬ ಹೆಗ್ಗಳಿಕೆಯ ಪಾತ್ರವಾಗಲಿರುವಂಥದ್ದು. ದಿಲ್ಲಿ ಮುಂಬೈ ಎಕ್ಸ್ಪ್ರೆಸ್ ವೇ ಹೆದ್ದಾರಿಯು 5 ರಾಜ್ಯಗಳ ಮೂಲಕ ಹಾದು ಹೋಗಲಿರುವಂಥದ್ದು. ಯಾವ ರಾಜ್ಯಗಳ ಮೂಲಕ ಹಾದು ಹೋಗುತ್ತಿದೆ ಅಂದ್ರೆ ಹರಿಯಾಣ, 2 ರಾಜಸ್ಥಾನ, 3 ಮಧ್ಯಪ್ರದೇಶ, 4 ಗುಜರಾತ, 5ನೇದು ಯಾವುದಪ್ಪ ಅಂತಂದ್ರೆ ಮಹಾರಾಷ್ಟ್ರ. ಈ 5 ರಾಜ್ಯಗಳ ಮುಖಾಂತರ ಈ ಒಂದು ಎಕ್ಸ್ಪ್ರೆಸ್ ವೇ ಹಾದು ಹೋಗುತ್ತೆ. ಈ ಹೆದ್ದಾರಿಯ ನಿರ್ಮಾಣದ ಜವಾಬ್ದಾರಿಯನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಅಭಿವೃದ್ಧಿ ಪ್ರಾಧಿಕಾರ ವಹಿಸಿಕೊಂಡಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿಗಳನ್ನು ಜವಾಬ್ದಾರಿ, ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಮಾಡೋದಾಗಿರಬಹುದು, ಅವುಗಳನ್ನು ನೋಡ್ಕೊಂಡು ಹೋಗೋದಾಗಿರ್ಬೋದು, ಇವುಗಳೆಲ್ಲ ಜವಾಬ್ದಾರಿ ಎದಕ್ಕಿರುವಂಥದ್ದು, ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಇರುವುದರಿಂದಾಗಿ ಈ ಹೆದ್ದಾರಿಯನ್ನು ಇದು ನಿರ್ಮಾಣ ಮಾಡ್ತಾ ಇರುವಂಥದ್ದು. ಇನ್ನು ಭಾರತದಲ್ಲಿ ರಸ್ತೆಯನ್ನು ನಾವು ನೋಡಲಿ, ಇನ್ನೊಂದು ಏನು ಫ್ಯಾಕ್ಟ್ ಅಂದ್ರೆ ಮಾರ್ಚ್ 9, 2019 ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು ಜೂನ್ 2024ರೊಳಗೆ ಪೂರ್ಣಗೊಳಿಸುವಂತಹ ಒಂದು ನಿರೀಕ್ಷೆಯನ್ನು ಕೂಡ ಇಡಲಾಗಿರುವಂಥದ್ದು. ನೋಡ್ರಿ, ಭಾರತದಲ್ಲಿ ರಸ್ತೆಗಳು ವಿಧಗಳು ಬರುತ್ತೆ. ಪ್ರಮುಖವಾಗಿ ನಾವು 4 ರಸ್ತೆಗಳಂತ ವಿಂಗಡಣೆ ಮಾಡಿದ್ದೀವಿ ಭಾರತದಲ್ಲಿ. ಆದರೆ ಯಾವ ಆಧಾರದ ಮೇಲೆ ನಾವು ಇವುಗಳನ್ನು ವಿಂಗಡಣೆ ಮಾಡಿದ್ರೆ 1943ರಲ್ಲಿ ಒಂದು ಯೋಜನೆಯನ್ನು ಜಾರಿಗೆ ತರಲಾಗುತ್ತೆ. ಆ ಯೋಜನೆ ಯಾವುದು ಸರ್ ಅಂದ್ರೆ ನಾಗ್ಪುರ್ ಯೋಜನೆ ಅಂತ ಕರಿತೀವಿ. ಈ ಒಂದು ಯೋಜನೆಯ ಅಂಡರ್ದಲ್ಲಿ ನಾವು ಭಾರತದಲ್ಲಿ ರಸ್ತೆಗಳನ್ನು 4 ವಿಧಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಮೊದಲನೇದು ಯಾವುದು ಸರ್ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳು, ಇದಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಎಂದು ಕರಿತೀವಿ, ನ್ಯಾಷನಲ್ ಹೈವೇಸ್ ಎಂದು ಕರಿತೀವಿ. ಎರಡನೇದು ರಾಜ್ಯ ಹೆದ್ದಾರಿಗಳು, ಸ್ಟೇಟ್ ಹೈವೇಸ್ ಅಂತ ಕರಿತೀವಿ. ಮೂರನೇದು ಯಾವುದು, ಜಿಲ್ಲಾ ರಸ್ತೆಗಳು ಅಥವಾ ಡಿಸ್ಟ್ರಿಕ್ಟ್ ರೋಡ್ಸ್ ಅಂತ ಕರಿತೀವಿ. ಮೂರನೇದು ಯಾವುದಪ್ಪ ಅಂದ್ರೆ ಗ್ರಾಮೀಣ ರಸ್ತೆಗಳು ಅಥವಾ ವಿಲೇಜ್ ರೋಡ್ಸ್ ಅಥವಾ ಪ್ರಧಾನ ಮಂತ್ರಿ ಗ್ರಾಮ ಸಡಕ ಯೋಜನೆ ಅಡಿಯಲ್ಲಿ ಒಂದು ಕೈಗೊಂಡಿರುವಂತಹ ರಸ್ತೆಗಳು ಅಂತ ನಾವು ಹೇಳ್ತೀವಿ. ಇಷ್ಟು 4 ವಿಧಗಳಾಗಿ ಮಾಡಿರುವಂಥದ್ದು. ಮೊದಲನೇದಾಗಿ ನಾವು ನೋಡ್ತಾ ಬಂದ ನೋಡ್ರಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಬರುತ್ತೆ. ಈ ರಾಷ್ಟ್ರೀಯ ಹೆದ್ದಾರಿಗಳು ಏನು ಹೇಳ್ತೀವಿ, ದೇಶದ ಅತಿ ಉದ್ದದ ರಸ್ತೆಗಳಾಗಿರುವಂಥದ್ದು. ಅಂದರೆ ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ರಸ್ತೆಗಳು ಮತ್ತು ಗ್ರಾಮೀಣ ರಸ್ತೆಗಳು ಕಂಪ್ಯಾರಿಸನ್ ಮಾಡಿದ್ರೆ ಅತಿ ಉದ್ದದ ರಸ್ತೆಗಳು ಯಾವಪ್ಪ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳು ಅಂತ ಹೇಳ್ತೀವಿ. ಇವುಗಳನ್ನು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರವು ನಿರ್ವಹಣೆ ಮಾಡ್ತಾ ಇರುವಂಥದ್ದು. ತದನಂತರದಲ್ಲಿ ಎರಡನೇದು ಯಾವುದು ಬರುತ್ತೆ, ರಾಜ್ಯ ಹೆದ್ದಾರಿಗಳು ಬರುತ್ತೆ. ಇವುಗಳು ಏನ್ ಮಾಡ್ತಾವ ಅಂದ್ರೆ ರಾಜ್ಯದ ಜಿಲ್ಲಾ ಕೇಂದ್ರಗಳು
ಹಾಗೂ ರಾಜ್ಯದ ರಾಜಧಾನಿಯನ್ನು ಸಂಪರ್ಕಿಸ್ತವ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಏನ್ ಮಾಡ್ತಾವ ರೀ, ಇವು ಒಂದು ರಾಜ್ಯದಿಂದ ಒಂದು ರಾಜ್ಯದ ಜಿಲ್ಲೆ ಒಂದು ರಾಜ್ಯದ ನಗರಗಳನ್ನು ಇನ್ನೊಂದು ರಾಜ್ಯದ ನಗರಗಳಿಗೆ ಸಂಪರ್ಕವನ್ನು ಕಲ್ಪಿಸ್ತವ. ಅಂದ್ರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆಗಳು ಯಾವಂದ್ರ ರಾಷ್ಟ್ರೀಯ ಹೆದ್ದಾರಿಗಳು ಅಂತ ಹೇಳ್ತೀವಿ. ಆದ್ರೆ ರಾಜ್ಯ ಹೆದ್ದಾರಿಗಳು ಏನ್ ಮಾಡ್ತಾವ, ರಾಜ್ಯದ ಜಿಲ್ಲಾ ಕೇಂದ್ರಗಳನ್ನು ರಾಜ್ಯದ ರಾಜಧಾನಿಯ ಸಂಪರ್ಕವನ್ನು ಕಲ್ಪಿಸ್ತವೆ. ಫಾರ್ ಎಕ್ಸಾಂಪಲ್, ಏನು ವಿಜಯಪುರ ಡಿಸ್ಟಿಕ್ ಇದೆ, ಈ ವಿಜಯಪುರ ಡಿಸ್ಟಿಕ್ ಇಂದ ಕರ್ನಾಟಕ ರಾಜಧಾನಿ ಯಾವ್ದಾದ್ರೆ ಬೆಂಗಳೂರು. ಈ ತರ ಒಂದು ಸಂಪರ್ಕ ಮಾಡುವಂತ ಜಿಲ್ಲೆಗಳ ಸಾರಿ ರಸ್ತೆಗಳ ನಾವೇನ್ ಕರಿತೀವಿ, ರಾಜ್ಯ ಹೆದ್ದಾರಿಗಳು ಅಂತ ಕರಿತೀವಿ. ತದನಂತರದಲ್ಲಿ ಇವುಗಳನ್ನು ಆಯಾ ರಾಜ್ಯ ಸರ್ಕಾರಗಳು ನಿರ್ವಹಣೆ ಮಾಡ್ತವೆ. ರಾಜ್ಯ ಸರ್ಕಾರಗಳೇ ನಿರ್ವಹಣೆ ಮಾಡಬೇಕು. ರಾಜ್ಯದಲ್ಲಿರುವಂತಹ ರಸ್ತೆಗಳನ್ನು ರಾಜ್ಯ ಸರ್ಕಾರ ನಿರ್ವಹಣೆ ಮಾಡುತ್ತೆ. ಇನ್ನು ಜಿಲ್ಲಾ ರಸ್ತೆಗಳು ಬರುತ್ತೆ. ಈ ಜಿಲ್ಲಾ ರಸ್ತೆಗಳು ಏನ್ ಮಾಡ್ತಂದ್ರ ತಾಲೂಕು ಮತ್ತು ದೊಡ್ಡ ಗ್ರಾಮೀಣ ಕೇಂದ್ರಗಳೊಂದಿಗೆ ಜಿಲ್ಲಾ ಕೇಂದ್ರಗಳನ್ನು ಸಂಪರ್ಕ ಮಾಡ್ತವ. ಅಂದರೆ ತಾಲೂಕುಗಳನ್ನು ಏನ್ ಮಾಡ್ತಾರೆ, ಜಿಲ್ಲೆಗಳಿಗೆ ಕನೆಕ್ಟ್ ಮಾಡುವಂತಹ ರೋಡ್ಗಳಂತ ನಾವು ಹೇಳ್ತೀವಿ. ಇವುಗಳ ಒಂದು ನಿರ್ವಹಣೆ ಮತ್ತು ನಿರ್ಮಾಣ ಮಾಡುವಂತಹ ಪ್ರಾಧಿಕಾರ ಯಾವ್ದಪ್ಪ ಅಂದ್ರೆ ಜಿಲ್ಲಾ ಪಂಚಾಯತ್ ಹೇಳ್ತೀವಿ. ಜಿಲ್ಲಾ ಪಂಚಾಯತಿ ಇವುಗಳ ಒಂದು ನಿರ್ವಹಣೆ ಮಾಡುವಂತ ಜವಾಬ್ದಾರಿಯನ್ನು ಹೊಂದಿರುವಂಥದ್ದು. ತದನಂತರದಲ್ಲಿ ನಾಲ್ಕನೇ ಕ್ಯಾಟಗರಿ ಯಾವ್ದು ಬರುತ್ತೆ, ಗ್ರಾಮೀಣ ರಸ್ತೆಗಳು ಬರುತ್ತೆ. ಗ್ರಾಮೀಣ ರಸ್ತೆಗಳು ಏನ್ ಮಾಡ್ತವ, ಗ್ರಾಮ ಗ್ರಾಮಗಳನ್ನು ಸಂಪರ್ಕಿಸುವುದರೊಂದಿಗೆ ತಾಲೂಕುಗಳೊಂದಿಗೆ ಸಂಪರ್ಕಿಸುವಂತಹ ರಸ್ತೆಗಳಾಗಿರ್ತವೆ. ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಸಂಪರ್ಕವನ್ನು ಕಲ್ಪಿಸ್ತವ. ಅದಲ್ಲದೆ ಗ್ರಾಮಗಳನ್ನು ತಾಲೂಕಿಗೆ ಕನೆಕ್ಟ್ ಮಾಡುವಂತಹ ರಸ್ತೆಗಳು ಯಾವಪ್ಪ ಅಂದ್ರೆ ಗ್ರಾಮೀಣ ರಸ್ತೆಗಳು ಅಂತ ನಾವು ಹೇಳ್ತೀವಿ. ಇವುಗಳನ್ನು ನಿರ್ಮಾಣ ಮಾಡುವಂತ ಒಂದು ಜವಾಬ್ದಾರಿ ಯಾವ್ದಕ್ಕಿದೆ ಅಂದ್ರೆ ತಾಲೂಕ್ ಪಂಚಾಯತ್ಗೆ ಇರುವಂತದ್ದು. ಜಿಲ್ಲಾ ಇಲ್ಲಿ ಗ್ರಾಮ ಪಂಚಾಯತ್ಗೆ ಎಲ್ಲ, ತಾಲೂಕ್ ಪಂಚಾಯತ್ಗೆ ಗ್ರಾಮೀಣ ರಸ್ತೆಗಳನ್ನು ನಿರ್ಮಾಣ ಮಾಡುವಂತದ್ದು ಮತ್ತು ನಿರ್ವಹಣೆ ಮಾಡುವಂತ ಜವಾಬ್ದಾರಿ ಹೊಂದಿರುವಂತದ್ದು. ಇಷ್ಟು ಏನ್ ಮಾಡಿದೆ ನಾವು ರಸ್ತೆಗಳ ಬಗ್ಗೆ ತಿಳ್ಕೊಂಡಿದೀವಿ. ಇನ್ನು ರಸ್ತೆಗಳಲ್ಲಿ ಏನ್ ಬರುತ್ತೆ, ಬಣ್ಣ ಬರುತ್ತೆ. ಯಾವ ರಸ್ತೆಗೆ ಯಾವ ಬಣ್ಣವನ್ನು ನೀಡುತ್ತೆ, ಇದನ್ನು ಕೂಡ ಸುಮಾರು ಬಾರಿ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಮೊದಲನೇ ಯಾವ್ದು ಬರುತ್ತೆ ನೋಡ್ರಿ, ರಾಷ್ಟ್ರೀಯ ಹೆದ್ದಾರಿ. ರಾಷ್ಟ್ರೀಯ ಹೆದ್ದಾರಿಗೆ ಯಾವ ಒಂದು ಬಣ್ಣ ನೀಡಲಾಗುತ್ತೆ, ಹಳದಿ ಮತ್ತು ಬಿಳಿ ಬಣ್ಣ. ಎಲ್ಲೇ ನೀವು ಹೋಗ್ತಾ ಇದ್ದಾರೆ, ನಿಮಗೆ ಹಳದಿ ಮತ್ತು ಬಿಳಿ ಬಣ್ಣ ಕಾಣಿಸಿದ್ರೆ ನೀವು ಏನ್ ತಿಳ್ಕೊಬೋದ್ರಿ, ಇದು ರಾಷ್ಟ್ರೀಯ ಹೆದ್ದಾರಿ ಇದೆ ಅಂತ ತಿಳ್ಕೊಬೇಕು. ತದನಂತರದಲ್ಲಿ ಎರಡನೇದಾದ ಬರುತ್ತೆ, ರಾಜ್ಯ ಹೆದ್ದಾರಿ ಬರುತ್ತೆ. ರಾಜ್ಯ ಹೆದ್ದಾರಿಗೆ ಯಾವುದು ಹಸಿರು ಮತ್ತು ಬಿಳಿ ಬಣ್ಣವನ್ನು ನೀಡಲಾಗುತ್ತೆ. ತದನಂತರದಲ್ಲಿ ಮೂರನೇದಾವುದು ನಗರ ಅಥವಾ ಜಿಲ್ಲಾ ರಸ್ತೆಗಳು, ಇವುಗಳಿಗೆ ಕಪ್ಪು ಅಥವಾ ನೀಲಿ ಮತ್ತು ಬಿಳಿ ಬಣ್ಣ ನೀಡಲಾಗುತ್ತೆ. ಇನ್ನು ನಾಲ್ಕನೇದಾವುದಪ್ಪ ಅಂದ್ರೆ ಗ್ರಾಮೀಣ ರಸ್ತೆಗಳು ಅಥವಾ ಪ್ರಧಾನಮಂತ್ರಿ ಗ್ರಾಮ ಸಡಕ ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗಿರುವಂತಹ ರಸ್ತೆಗಳು, ಇವುಗಳಿಗೆ ಕೆಂಪು ಮತ್ತು ಬಿಳಿ ಬಣ್ಣವನ್ನು ನೀಡಲಾಗುತ್ತೆ. ಇಲ್ಲಿ ಎಲ್ಲದರಲ್ಲಿ ನಾವು ಕಂಪ್ಯಾರಿಸನ್ ಮಾಡ್ತಾ ಬಂದ್ರೆ ಒಂದು ಪಾಯಿಂಟ್ ನಮ್ಗೆ ಕಾಣ್ತಾ ಇದೆ ಕ್ಲಿಯರ್ ಆಗಿ, ಎಲ್ಲದರಲ್ಲಿ ಕಾಮನ್ ಇರುವಂತದ್ದು ಯಾವ್ದಾರ ವೈಟ್ ಬಣ್ಣ, ಬಿಳಿ ಬಣ್ಣ ಇದರಲ್ಲಿ ಕಾಮನ್ ಆಗಿರುವಂತದ್ದು. ಹಳದಿ ಬಂದ್ರೆ ಅದು ರಾಷ್ಟ್ರೀಯ ಹೆದ್ದಾರಿ, ಹಸಿರು ಬಂದ್ರೆ ರಾಜ್ಯ ಹೆದ್ದಾರಿ, ಇನ್ನು ಕಪ್ಪು ಅಥವಾ ನೀಲಿ ಬಂದ್ರೆ ಜಿಲ್ಲಾ ರಸ್ತೆಗಳು, ಇನ್ನು ಕೆಂಪು ಬಂದ್ರೆ ಅದು ಗ್ರಾಮೀಣ ರಸ್ತೆಗಳು ಅಂತ ನಾವು ಹೇಳ್ತೀವಿ. ಇಷ್ಟು ಬಣ್ಣಗಳ ಬಗ್ಗೆ ಆಯ್ತು. ಇನ್ನು ಭಾರತದಲ್ಲಿ ರಸ್ತೆಗಳ ವಿಶಿಷ್ಟತೆಗಳು, ಮೊದಲೇ ಯಾವ್ದಂದ್ರೆ ಭಾರತದ ಅತ್ಯಂತ ಚಿಕ್ಕ ಹೆದ್ದಾರಿ ಯಾವ್ದಪ್ಪ ಅಂದ್ರೆ NH 548 ಅಂತ ನಾವು ಹೇಳ್ತೀವಿ. ಇದು ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಬರುತ್ತೆ, ಭಾರತದ ಅತ್ಯಂತ ಚಿಕ್ಕ ಹೆದ್ದಾರಿ ಯಾವ್ದಂದ್ರೆ NH 540 ಅಂತ ಹೇಳ್ತೀವಿ. ಇನ್ನು ನಮ್ಮ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಕಂಡು ಬರೋದ್ರೆ ಒಂದು ಕೊಡಗು ಮತ್ತು ರಾಯಚೂರು ಅಂತ ಹೇಳ್ತೀವಿ. ಇದನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಕರ್ನಾಟಕದಲ್ಲಿ ಹಾದು ಹೋಗುವ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಯಾವುದು ಸರ್ ಅಂದ್ರೆ ಅದು NH 30 ಅಂತ ನಾವು ಹೇಳ್ತೀವಿ. NH 30 ನೋಡ್ರಿ ಯಾವ ತರ ನಾವು ಆರ್ಟಿಕಲ್ ಡಿಸೈನ್ ಮಾಡಿದೀವಿ. ಜಸ್ಟ್ ಏನ್ ಬಂದಿತ್ತು, ದಿಲ್ಲಿ ಮುಂಬೈ ಎಕ್ಸ್ಪ್ರೆಸ್ ಹೈವೇ ಅನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಬಂದಿತ್ತು. ಅದರ ಅಂಡರದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ರಸ್ತೆಗಳು, ಗ್ರಾಮೀಣ ರಸ್ತೆಗಳ ಬಗ್ಗೆ ಸವಿಸ್ತಾರವಾಗಿ ಡಿಸ್ಕಷನ್ ಮಾಡಿದೀವಿ. ಇದೇ ತರನಾಗಿ ಪ್ರತಿಯೊಂದು ಆರ್ಟಿಕಲ್ ಅನ್ನು ಕೂಡ ನಮ್ಮ ಮ್ಯಾಗಜಿನ್ ಅಲ್ಲಿ ಕವರ್ ಮಾಡಿರ್ತೀವಿ. ಯಾರಿಗೆ ನಮ್ಮ ಮ್ಯಾಗಜಿನ್ಗಳನ್ನು ಬೇಕು, ಈ ಒಂದು ನಂಬರ್ಗೆ ನೀವು ಪೇ ಮಾಡಿದ ಅನ್ನೋ ಸ್ಕ್ರೀನ್ಶಾಟ್ ಅನ್ನು ಕಳಿಸುವ ಮೂಲಕ ಪಡೆದುಕೊಳ್ಬಹುದು. ಅರೆ ಯಾವ ತರ ನೀವು ಪೇ ಮಾಡ್ಬೇಕಂದ್ರೆ ಫೋನ್ ಪೇ ಮಾಡ್ಬೋದು, ಗೂಗಲ್ ಪೇ ಮಾಡ್ಬೋದು, ಪೇಟಿಎಂ ಮಾಡ್ಬೋದು, ಅಥವಾ ಭೀಮ್ UPI ಮೂಲಕ ನೀವು ಪೇ ಮಾಡ್ಬೋದು. ಅಮೌಂಟ್ ಎಷ್ಟು ಹೇಳ್ತಾರೆ, ಫಾರ್ 15 ಡೇಸ್ ಕೊಟ್ಟಿದ್ದಾರೆ, ಫಾರ್ 1 ಮಂತ್ ಕೊಟ್ಟಿದ್ದಾರೆ. Jan 2022 ಹಿಡ್ಕೊಂಡು February 2023 ಎಷ್ಟೈತೆ, 560 ಆಗುತ್ತೆ. ತದನಂತರದಲ್ಲಿ December 2021 ಹಿಡ್ಕೊಂಡು February 2023 ಎಷ್ಟಾಗುತ್ತೆ ನಿಮಗೆ, 600 ರೂಪಾಯಿ ಆಗುತ್ತೆ. ಇದನ್ನು ಪೇ ಮಾಡಿದ ಸ್ಕ್ರೀನ್ಶಾಟ್ ಅನ್ನು ಕಳಿಸುವ ಮೂಲಕ ನಮ್ಮ PDF ಫಾರ್ಮೆಟ್ ಅಲ್ಲಿರುವಂತಹ ನೋಟ್ಸ್ಗಳನ್ನು ಪಡೆದುಕೊಳ್ಬಹುದು. ಎಷ್ಟು ನೋಡ್ರಿ, ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಏನೈತೆ ನೋಡ್ರಿ, ನ್ಯಾಷನಲ್ ವಾಟರ್ ಮಿಷನ್ ಅನ್ನು ಯಾವಾಗ ಪ್ರಾರಂಭಿಸಲಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಎರಡನೇ ಆಪ್ಷನ್, 2011. ಎಸ್, ಇದರ ಬಗ್ಗೆನೂ ಕೂಡ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡ್ರಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸ್ವಚ್ಛ ಸುಜಲ ಶಕ್ತಿ ಸಮ್ಮಾನ್ 2023 ಅನ್ನು ಸ್ವಚ್ಛ ಭಾರತ ಮಿಷನ್, ಗ್ರಾಮೀಣ್ ಜಲ್ ಜೀವನ್ ಮಿಷನ್,
ತದನಂತರದಲ್ಲಿ ರಾಷ್ಟ್ರೀಯ ಜಲ ಜೀವನ್ ಮಿಷನ್ ವರಗಳ ಅಡಿಯಲ್ಲಿ ನೀಡಿದರು. ಇತ್ತೀಚೆಗೆ ಏನ್ ಮಾಡಿದರೆ ಸ್ವಚ್ಛ ಜಲ ಜೀವ ಸ್ವಚ್ಛ ಸುಜಲ ಶಕ್ತಿ ಸಮ್ಮಾನ್ 2023 ಅವಾರ್ಡ್ ಅನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ವಿವಿಧ ಕ್ಯಾಟಗರಿಯಲ್ಲಿ ಸ್ವಚ್ಛ ಭಾರತ ಮಿಷನ್ ಗ್ರಾಮೀಣ ಆಗಿರ್ಬೋದು, ಜಲ್ ಜೀವನ್ ಮಿಷನ್ ಆಗಿರ್ಬೋದು, ರಾಷ್ಟ್ರೀಯ ಜಲ ಜೀವನ್ ಮಿಷನ್ ಈ ತರ ಮುಂತಾದ ಕ್ಯಾಟಗರಿಯಲ್ಲಿ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿರುವಂತದ್ದು. ಈ ಅಧ್ಯಕ್ಷರು ಈ ಒಂದು ಇವೆಂಟ್ ನಲ್ಲಿ ಇನ್ನೊಂದು ಏನು ಬಿಡುಗಡೆ ಮಾಡಿದ್ರೆ ಅಂದ್ರೆ ಸೋರ್ಸ್ ಸಸ್ಟೈನಬಿಲಿಟಿ ಫಾರ್ ಡ್ರಿಂಕಿಂಗ್ ವಾಟರ್ ಎಂಬ ಥೀಮ್ನೊಂದಿಗೆ ಜಲ್ ಶಕ್ತಿ ಅಭಿಯಾನ ಕ್ಯಾಚ್ ದಿ ರೈನ್ 2023 ಅಭಿಯಾನ ಸರಣಿ 4 ಪ್ರಾರಂಭ ಮಾಡಿರುವಂಥದ್ದು. ಈ ಇವೆಂಟ್ ಅಲ್ಲಿ ಒಂದು ಅಭಿಯಾನ ಇತ್ತು, ಯಾವ್ದಾರ ಜಲ್ ಶಕ್ತಿ ಅಭಿಯಾನ ಕ್ಯಾಚ್ ದಿ ರೈನ್ 2023 ಅನ್ನೋ ಒಂದು ಈ ಅಭಿಯಾನದ ಸಿರೀಸ್ 4 ಪ್ರಾರಂಭ ಮಾಡಿರುವಂಥದ್ದು. ಯಾವ ಥೀಮ್ನೊಂದಿಗೆ ಅಂದ್ರೆ ಸೋರ್ಸ್ ಸಸ್ಟೈನಬಿಲಿಟಿ ಫಾರ್ ಡ್ರಿಂಕಿಂಗ್ ವಾಟರ್ ಅಂತ ನಾವು ಹೇಳ್ತೀವಿ. ತದನಂತರದಲ್ಲಿ ಸ್ವಚ್ಛ ಸುಜಲ ಶಕ್ತಿ ಸಮಾನ ಉದ್ದೇಶ ಅಂದ್ರೆ ನೀರಿನ ಕ್ಷೇತ್ರದಲ್ಲಿ ಮಹಿಳೆಯರ ಅತ್ಯುತ್ತಮ ಪ್ರಯತ್ನಗಳಿಗೆ ಒತ್ತು ನೀಡುವುದು, ನೀರು ಸುರಕ್ಷಿತ ಭವಿಷ್ಯದತ್ತ ಕೆಲಸ ಮಾಡಲು ಇತರರನ್ನು ಉತ್ತೇಜನ ನೀಡುವುದು ಇದರ ಪ್ರಮುಖ ಉದ್ದೇಶವಾಗಿರುವಂಥದ್ದು. ಇನ್ನು ನ್ಯಾಷನಲ್ ವಾಟರ್ ಮಿಷನ್, ಇದರ ಬಗ್ಗೆ ನಾವು ಮಾತಾಡ್ತಾ ಬಂದ ನೋಡ್ರಿ, ಇದನ್ನು ಪ್ರಾರಂಭ ಮಾಡಿದ ವ್ಯವಸ್ಥೆ ಅಂದ್ರೆ 2011 ಇದನ್ನು ಪ್ರಾರಂಭ ಮಾಡಲಾಗಿರುವಂಥದ್ದು. ಇದರ ಪ್ರಮುಖ ಉದ್ದೇಶ ಅಂದ್ರೆ ನೀರನ್ನು ಸಂರಕ್ಷಣೆ ಮಾಡೋದು, ಅದಲ್ಲದೆ ವೇಸ್ಟೇಜ್ ಆಫ್ ವಾಟರ್ ಅನ್ನು ಕಡಿಮೆ ಮಾಡೋದು ಇದರ ಒಂದು ಪ್ರಮುಖ ಉದ್ದೇಶ ಅಂತ ನಾವು ಹೇಳ್ತೀವಿ. ಇದರ ಟ್ಯಾಗ್ ಲೈನ್ ಏನಿದೆ ಅಂದ್ರೆ ಕ್ಯಾಚ್ ದಿ ರೈನ್ ವೇರ್ ಇಟ್ ಫಾಲ್ಸ್ ಅಂಡ್ ವೆನ್ ಇಟ್ ಫಾಲ್ಸ್, ಎಲ್ಲಿ ನೀರು ಬೀಳುತ್ತೆ ಯಾವಾಗ ನೀರು ಬೀಳುತ್ತೆ ಆಗ ನಾವು ನೀರನ್ನು ಕ್ಯಾಚ್ ಮಾಡಬೇಕು, ಅವಾಗ ನಾವು ಮಳೆಯನ್ನು ಕ್ಯಾಚ್ ಮಾಡಬೇಕು ಅನ್ನೋದು ಈ ಒಂದು ನ್ಯಾಷನಲ್ ವಾಟರ್ ಮಿಷನ್ದ ಒಂದು ಟ್ಯಾಗ್ ಲೈನ್ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡ್ತಾ ನೆಕ್ಸ್ಟ್ ಒನ್ ಆನ್ಸ್ ಕೊಟ್ಟಿದೆ ನೋಡ್ರಿ. ಮೊದಲೇ ಪ್ರಶ್ನೆ ಏನ್ ಕೇಳಿದೆ ಅಂದ್ರೆ ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದವರು ಯಾರಂತ ಪ್ರಶ್ನೆ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಭೂಷಣ್ ಪಟವರ್ಧನ್. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಅಧಿವೇಶನ ಎಲ್ಲಿ ನಡೆಯಲಿದೆ ಅಂತ ಪ್ರಶ್ನೆ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ವಾಣಿಜ್ಯ ನಗರಿ ಮುಂಬೈ. ತದನಂತರದಲ್ಲಿ ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಅಗ್ಗ ದರದ ಜನರಿಕ್ ಔಷಧ ವಿತರಿಸುವ ಪ್ರತ್ಯೇಕ ಕೌಂಟರ್ ಆರಂಭಿಸುವುದನ್ನು ಕಡ್ಡಾಯ ಮಾಡಲು ನಿರ್ಧರಿಸಿದ ರಾಜ್ಯ ಯಾವುದು ಅಂತ ಪ್ರಶ್ನೆ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಗೋವಾ. ಇನ್ಸ್ಟಾಗ್ರಾಮ್ನಲ್ಲಿ 2.5 ಕೋಟಿ ಅನುಯಾಯಿಗಳನ್ನು ಪಡೆದ ವಿಶ್ವದ ಅತ್ಯಂತ ಕಿರಿಯ ಕ್ರಿಕೆಟ್ ಆಟಗಾರ ಯಾರದು ಅಂತ ಪ್ರಶ್ನೆ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಹಾರ್ದಿಕ್ ಪಾಂಡ್ಯ. ಸ್ನೇಹಿತರೆ, ಇಲ್ಲಿಗೆ ಒಂದು ವಿಡಿಯೋ ಮುಗಿಸೋಣ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಅದರ ಟೇಕ್ ಕೇರ್, ಬೈ ಬೈ.